ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ನಮ್ಮ ಫ್ರಿಜ್ಜನ್ನು ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ನೀವು ನೋಡಿ ನನ್ನ ಜೊತೆ. ನಮ್ಮ ಫ್ರಿಜ್ ಬಂದುಬಿಟ್ಟು ಹೇರ್ ಕಂಪ್ನಿದು. ಇದು ಬಂದುಬಿಟ್ಟು 10 years ವ್ಯಾರಂಟಿ ಇದೆ. ನೋಡಿ ನಮ್ಮ ಫ್ರಿಜ್ಜಲ್ಲಿ ನಾನು ಯಾವ ಥರ ಆರ್ಗನೈಸೇಷನ್ ಮಾಡಿದ್ದೀನಿ ಅಂತ ನೋಡಿ. ಇಲ್ಲಿ ಬಂದುಬಿಟ್ಟು ತುಂಬ ಕೋಲ್ಡ್ ಇಟ್ಬಿಟ್ಟಿದ್ದೀನಿ. ಸೊ ತುಂಬ ಗಡ್ಡೆ ಕಟ್ಬಿಟ್ಟಿದೆ. ಐಸ್ ಕ್ರೀಮ್ ಇಟ್ಟಿದ್ದೀನಿ ನನ್ನ ಮಗುಗೆ. ಆಮೇಲೆ ಇಲ್ಲಿ ನಂದು ಓಟ್ಸ್ ಇಟ್ಟಿದ್ದೀನಿ ಡಯಟ್ ಮಾಡುವಾಗ ತಿನ್ನೋದಕ್ಕೆ. ಇಲ್ಲಿ ಮಿಲ್ಕ್ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಮಿಲ್ಕ್ ಇದೆ, ಚೀಸ್ ಇದೆ, ಪನ್ನೀರ್ ಇದೆ, ಇದೆ ಪನ್ನೀರು ಸ್ವಲ್ಪ ಇದೆ. ಮತ್ತು ನಾನು ವೆಜಿಟೇಬಲ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀನಿ ನೋಡಿ. ಟೊಮೊಟೊ, ಕ್ಯಾಪ್ಸಿಕಮ್, ಚಿಲ್ಲಿ, ಕರಿ ಲೀವ್ಸ್, ಕೊರಿಯಂಡರ್, ಮತ್ತು ನನ್ನ ಫ್ರೂಟ್ಸ್ ದ್ರಾಕ್ಷಿ ಇವತ್ತು ಅಮೆಝಾನಲ್ಲಿ ಬುಕ್ ಮಾಡಿದ್ದೆ. ಸೊ ಒಂದಿತ್ತು ಹಂಗೆ ಇಟ್ಟಿದ್ದೀನಿ. ಟೊಮೊಟೊ. ಸೊ ಮತ್ತು ಇಲ್ಲಿ ಇವಾಗ ವೆಜಿಟೇಬಲ್ ಬುಕ್ ಮಾಡಿದ್ದೆ. ಸೊ ಎಲ್ಲ ಇಟ್ಟಿದ್ದೀನಿ. ಈ ಥರ ಆರ್ಗನೈಸೇಷನ್ ಮಾಡಿದ್ದೀನಿ. ಇದು ವಿನೇಗರು, ಸ್ವಲ್ಪ ಮಸಾಲ ಪೌಡರು, ಡ್ರೈ ಫ್ರೂಟ್ಸ್ ಸ್ವಲ್ಪ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಸೋಯಾ ಸಾಸ್, ಮಯೋನೈಸ್, ಮತ್ತು ಸ್ವಲ್ಪ ಸಾಂಬಾರು ಪೌಡರ್ಸ್ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಚಿಯಾ ಸೀಡ್ಸು. ಸೊ ನಮ್ಮ ಫ್ರಿಜ್ ಹೋಮ್ ಟೂರ್ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಯಾವ ಥರ ಆರ್ಗನೈಸೇಷನ್ ಮಾಡಿದ್ದೀನಿ, ನೀವು ಯಾವ ಥರ ಮಾಡಿರ್ತೀರಾ ಅಂತ ಕಾಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ. ಥ್ಯಾಂಕ್ ಯು. ಇದು ಒಂದು ಪೇಪರ್ ಮೆತ್ಕೊಂಡ್ಬಿಟ್ಟಿದೆ, ಬರ್ತಾಯಿಲ್ಲ ಅದು, ಸಾರಿ.